ಮಕ್ಕಳ ಗುಂಡೇಟಿಗೆ ಬಲಿಯಾದ ಪತ್ರಕರ್ತೆ ಗೌರಿ ಲಂಕೇಶ್ ಅವರ ಹುಟ್ಟುಹಬ್ಬ ಇವತ್ತು. ಈ ಹಿನ್ನೆಲೆಯಲ್ಲಿ ಗೌರಿ ಲಂಕೇಶ್ ಕುಟುಂಬಸ್ಥರು ಚಾಮರಾಜಪೇಟೆಯ ಗೌರಿ ಸಮಾಧಿಗೆ ಪೂಜೆಯನ್ನ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ಸಹೋದರ ಇಂದ್ರಜಿತ್ ಲಂಕೇಶ್, ರಾಜ್ಯ ಸರ್ಕಾರ ಕೊಲೆಗಡುಕರನ್ನ ಪತ್ತೆ ಹಚ್ಚುವುದಕ್ಕೆ ವಿಫಲವಾಗಿದೆ. 5 ತಿಂಗಳಾದರೂ ಕೂಡ ಯಾವುದೇ ಸುಳಿವು ಸಿಕ್ಕಿಲ್ಲ. ಹೀಗಾಗಿ ಹೈಕೋರ್ಟ್ ಮೆಟ್ಟಿಲೇರಿ ಸಿಬಿಐಗೆ ವಹಿಸುವಂತೆ ಒತ್ತಾಯವನ್ನ ಮಾಡ್ತೇನೆ ಅಂತ ಹೇಳಿದರು. ಸರ್ ಮುಂದೆ ಬನ್ನಿ. ಸಿಎಂ ಅಮೀನ್ ಮಟ್ಟು ವಿರುದ್ಧ ಇಂದ್ರಜಿತ್ ಲಂಕೇಶ್ ಕಿಡಿಕಾರ್ತಾ ಇದ್ದಾರೆ. ಕೇಂದ್ರದ ವಿರುದ್ಧ ಗೂಬೆ ಕೂರಿಸಲು ಹತ್ಯೆ ವಿಚಾರವನ್ನ ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಇಂದ್ರಜಿತ್ ಲಂಕೇಶ್ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಸಿಎಂ ಹಾಗೆ ಅಮೀನ್ ಮಟ್ಟು ವಿರುದ್ಧ ಇಂದ್ರಜಿತ್ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಹಾಗೂ ದಿನೇಶ್ ಅಮೀನ್ ಮಟ್ಟು ವಿರುದ್ಧ ಇಂದ್ರಜಿತ್ ಲಂಕೇಶ್ ಕಿಡಿಕಾರಿತ್ತು. ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಸಲುವಾಗಿ ರಾಜ್ಯ ಸರ್ಕಾರ ನನ್ನ ಅಕ್ಕನ ಹತ್ಯೆ ಕೇಸನ್ನ ಬಳಸಿಕೊಳ್ತಾ ಇದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ಈ ಬಗ್ಗೆ ಇಂದ್ರಜಿತ್ ಲಂಕೇಶ್ ಜೊತೆ ನಮ್ಮ ಪ್ರತಿನಿಧಿ ವಿನಯ್ ನಡೆಸಿರುವಂತಹ ಚಿಟ್ ಚಾಟ್ ಇಲ್ಲಿದೆ ನೋಡಿ. ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆಯಾಗಿ ಹತ್ತತ್ರ 6 ತಿಂಗಳು ಕಳೀತಾ ಬಂದಿದೆ. ಇವತ್ತು ಅವರು ಬದುಕಿದ್ರೆ 56ನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರು. ಆದರೆ ಎಳನನ್ನ ನೋವಿನಿಂದ ಅವರ ಸಹೋದರರಾದ ಇಂದ್ರಜಿತ್ ಲಂಕೇಶ್ ಅವರು ಅವರ ಸಮಾಧಿ ಮುಂದೆ ಕ್ಯಾಂಡಲನ್ನು ದೀಪವನ್ನು ಹಚ್ಚಿ ಅವರ ತಮ್ಮ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವತಃ ಅವರ ಸಹೋದರ ಇಂದ್ರಜಿತ್ ಲಂಕೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಯಾವ ರೀತಿಯಾದಂಥ ತಮ್ಮ ನೋವನ್ನು ಅವರು ನಮ್ಮ ಜೊತೆ ವ್ಯಕ್ತಪಡಿಸ್ತಾರೆ ಅಂತ ಕೇಳೋಣ. ಸರ್, ಗೌರಿ ಲಂಕೇಶ್ ಅವರು ಹತ್ಯೆಯಾಗಿ ಹತ್ತತ್ರ 6 ತಿಂಗಳು ಕಳೀತಾ ಬಂತು, ಇನ್ನೂ ಕೂಡ ಹಂತಕರ ಪತ್ತೆಯಾಗಿಲ್ಲ. ನೀವು ಸರ್, ರಾಜ್ಯ ಸರ್ಕಾರ ಇದರಲ್ಲಿ ಯಾವ ರೀತಿಯಾದಂತಹ ವಿಫಲತೆಯನ್ನು ಕಂಡುಬರ್ತದೆ ಅಂತ ಹೇಳ್ತೀವಿ? ಈಗ ನನಗೆ ಎಷ್ಟು ಗೊತ್ತಿದೆಯೋ ನಿಮಗೂ ಅಷ್ಟೇ ಗೊತ್ತಿದೆ. ನಿಮ್ಮೆಲ್ಲರ ಒಂದೇ ನಿರ್ಧಾರ, ಒಂದೇ ಅನಿಸಿಕೆ. 5 ತಿಂಗಳಾದ್ರೂ ಕೂಡ ತನಿಖೆ ಎಲ್ಲೂ ಮುಂದುವರೆದಿಲ್ಲ. ಮತ್ತು ಕಂಪ್ಲೀಟಾಗಿ ಲ್ಯಾಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ. ನೀವತ್ತು ರಶೀದ್ ಕೊಲೆ ಇರ್ಬೋದು, ಬಶೀರ್ ಕೊಲೆ ಇರ್ಬೋದು, ಅಥವಾ ದೀಪಕ್ ರಾವ್ ಕೊಲೆ ಇರ್ಬೋದು, ಅಥವಾ ಮೇಸ್ತಾವ ಕೊಲೆ ಇರ್ಬೋದು, ದಾನಮ್ಮ ಅವ್ರ ಕೊಲೆ ಇರ್ಬೋದು, ಅಥವಾ ನಮ್ಮ ಅಕ್ಕನ ಕೊಲೆ ಗೌರಿ ಲಂಕೇಶ್ ಅವರ ಕೊಲೆ ಇರ್ಬೋದು, ನೋಡ್ತಾನೇ ಬರ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ತುಂಬ ಬೇಜವಾಬ್ದಾರಿಯಾಗಿ ನೋಡ್ಕೊತಾ ಇದ್ದಾರೆ, ನಿಜವಾದ ಕೊಲೆಗಾರನ ಹಿಡಿತಾ ಇಲ್ಲ. ಒಂದು ಸಂಸಾರದ ಒಬ್ಬ ಸದಸ್ಯರನ್ನ ಕಳ್ಕೊಂಡಾಗ ಆ ನೋವು ಎಷ್ಟಾಗುತ್ತೆ ಅಂತ ಸ್ವತಃ ಅವ್ರಿಗೆ ಗೊತ್ತಾಗೋದು. ಅದು ತುಂಬ ನೋವಾಗಿದೆ. ಈ ರಾಜ್ಯ ಸರ್ಕಾರದ ಲ್ಯಾಂಡ್ ಆರ್ಡರ್ ಕಂಪ್ಲೀಟಾಗಿ ಫೇಲ್ಯೂರ್ ಆಗಿದೆ. ಮತ್ತು ಇವತ್ತು ನಾನು ಈ ಒಂದು ಗೌರಿಯ ಹುಟ್ಟಿದಬ್ಬದ ದಿನ ನಾನು ಪ್ರಶ್ನೆ ಕೇಳ್ತಾ ಇರೋದು, ಗೌರಿ ಲಂಕೇಶನ ಒಂದು ಕೊಲೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರದಲ್ಲಿ, ಬ್ರಿಟಿಷ್ ಪಾರ್ಲಿಮೆಂಟಲ್ಲಿ, ಅಮೆರಿಕಾನಲ್ಲಿ ಎಲ್ಲ ಒಂದು ಸುದ್ದಿ ಮಾಡ್ತು, UNನಲ್ಲಿ ಡಿಸ್ಕಷನ್ ಆಯಿತು. ಈ ಥರ ಒಂದು ಕೊಲೆಯಾದ ಒಂದು ವಿಷಯನ ತುಂಬ ಬೇಜವಾಬ್ದಾರಿಯಿಂದ ನಿಮ್ಮ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಒಂದು ಉಪಯೋಗಿಸ್ಕೊತೀರಾ ಅಂತಂದರೆ ನನಗೆ ಅತ್ಯಂತ ಪದಗಳಲ್ಲೇ ಹೇಳೋಕ್ಕಾಗಲ್ಲ, ತುಂಬ ಬೇಜಾರಾಗಿದೆ. ಮತ್ತು ಇದಕ್ಕೋಸ್ಕರ ನಾನು ಹೈಕೋರ್ಟಿನ ಮೆಟ್ಟಿಲೇರಿ ಒಂದು CBI ತನಿಖೆಗೋಸ್ಕರ ಕೇಳ್ತಾ ಇದ್ದೆ, ಮನವಿ ಮಾಡಿ. ಇವತ್ತು ಸಿದ್ದರಾಮಯ್ಯ ಅವರ ಒಂದು ಮಾಧ್ಯಮ ಸಲಹೆಗಾರರ ಮೂಲಕ, ದಿನೇಶ್ ಅಮೀನ್ ಮಟ್ಟು ಅವರ ಮೂಲಕ ಇವತ್ತು ಈ ಥರ ಕಾರ್ಯಕ್ರಮಗಳನ್ನು ಮಾಡಿ ಕೇಂದ್ರ ಸರ್ಕಾರನ ಅಟ್ಯಾಕ್ ಮಾಡ್ತಾರೆ ಅಂತಂದರೆ ಇವರು ಎಷ್ಟು ಕೀಳು ಮಟ್ಟಕ್ಕೆ ಯೋಚನೆ ಮಾಡ್ತಾರೆ ಅಂತ. ಯಾಕೆ ಅಂತಂದರೆ ಇವತ್ತು ಮರಣವಾಗಿರೋದು, ಕೊಲೆಯಾಗಿರೋದು ಬೆಂಗಳೂರಲ್ಲಿ. ಇದು ಗೌರಿ ಮತ್ತು ಸಿದ್ದರಾಮಯ್ಯನ ಒಂದು ಯಾವ ಥರ ಮಗಳ ಥರ ಕೆಲಸ ಮಾಡ್ತಾ ಇರಲಿಲ್ಲ ಅದು. ಯಾವುದೇ ಒಂದು ಕೂಲಿ ಇಲ್ಲದೆ ಒಂದು ಸ್ವತಃ ಇಚ್ಛಾಶಕ್ತಿಯಿಂದ ಒಂದು ನ್ಯಾಕ್ಸಲೈಟ್ಸ್ನ ಮೇನ್ ಸ್ಟ್ರೀಮಿಗೆ ಕರ್ಕೊಂಬರೋದ್ರಲ್ಲಿ ಪ್ರಯತ್ನ ಮಾಡ್ತಾ ಇರಲಿಲ್ಲರಿ, ಅವಳಿಗೆ ನೀವು ಸೆಕ್ಯೂರಿಟಿ ಕೊಟ್ಟಿಲ್ವಲ್ರಿ? ಹಾಗಾದರೆ ಗೌರಿ ಲಂಕೇಶ್ ಹತ್ಯೆಯನ್ನು ಮಾಧ್ಯಮ ಸಲಹೆಗಾರ ಅಮೀನ್ ಮಠ ಆಗಿರ್ಬೋದು ಮತ್ತು ಸಿದ್ದರಾಮಯ್ಯ ಅವರು ತಮ್ಮ ವೈಯಕ್ತಿಕ ಸರ್ಕಾರದ ಒಂದು ಏನು ಇಂಪ್ಲಿಮೇಷನ್ಗೋಸ್ಕರ ಮತ್ತು ತಮ್ಮ ನಡೆಯನ್ನು ಸಮರ್ಥಿಸ್ಕೊಳ್ಳೋಕೆ ಬಳಸ್ಕೊಳ್ತಿದ್ದಾರೆ ಅಂತ ಹೇಳ್ತಾರೆ? ಇಲ್ಲ, ಬರೀ ನಡೆಯನ್ನು ಸಮರ್ಥಿಸ್ಕೊಳ್ಳೋಕ್ಕಲ್ಲ, ಕೇಂದ್ರ ಸರ್ಕಾರನ ಅಟ್ಯಾಕ್ ಮಾಡೋದಕ್ಕೋಸ್ಕರ ಬಳಸ್ಕೊಳ್ತಿದ್ದಾರೆ. ಯಾಕೆ ಅಂತಂದರೆ ಇವತ್ತು SIT ತನಿಖೆ ಮಾಡ್ತಾ ಇರೋದು, ನೀವು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಪಾಯಿಂಟ್ ಮಾಡಿರೋಂಥ ಒಂದು ಇನ್ವೆಸ್ಟಿಗೇಟಿವ್ ಟೀಮು ಅಪಾಯಿಂಟ್ ಮಾಡಿರೋಂಥದ್ದು ಇವತ್ತು ಅದನ್ನು ಮಾಡ್ತಾ ಇರೋದು.
ನೀವು ಕೇಂದ್ರ ಸರ್ಕಾರಕ್ಕಲ್ಲ ರಾಜ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ನೀವು ಕೇಳಬೇಕು ಪ್ರಶ್ನೆನ, ಎಲ್ಲಿ ತನಕ ಬಂತು ತನಿಖೆ, ಯಾಕೆ ಇನ್ನೂ ಗೌರಿ ಕೊಲೆಗಾರ ನಡೆದಿಲ್ಲ ಅಂತ ನಿಮ್ಮ ಇವತ್ತು ಕಾರ್ಯಕ್ರಮ ಮಾಡ್ತಾ ಇರಲ್ಲ, ಇವತ್ತು ದಿನೇಶ್ ಮೀಮಟ್ಟು ಅವರ ನೇತೃತ್ವದಲ್ಲಿ ಮಾಡ್ತಾ ಇರಲ್ಲ, ನೀವು ಕೇಳಬೇಕು ಪ್ರಶ್ನೆನ. ರಾಜ್ಯ ಸರ್ಕಾರ ಕೇಳೋಕ್ಕಾಗತ್ತಾ? ಒಬ್ಬ ಮಾಧ್ಯಮ ಸಲಹೆಗಾರ ನೀವು, ಸಿದ್ದರಾಮಯ್ಯನ ಮಾಧ್ಯಮ ಸಲಹೆಗಾರ ಸಿದ್ದರಾಮಯ್ಯನ ಕೇಳೋಕ್ಕಾಗತ್ತಾ ಪ್ರಶ್ನೆನ? ನೀವು ಯಾಕೆ ಇನ್ನೂ ಕೊಲೆಗಾರ ನಡೆದಿಲ್ಲ, ಯಾಕೆ ತನಿಖೆ ನೀರು ನಿಂತು ನೀರಾಗಿದೆ ಅಂತ ನೀವು ಕೇಳೋದಕ್ಕಾಗತ್ತಾ? ಆದರೆ ಇದೆಲ್ಲ ನೋಡಿ, ರಾಜಕೀಯಕ್ಕೋಸ್ಕರ ಗೌರಿ ಲಂಕೇಶ್ನ ವೈದ್ಯಕೀಯವನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮೋಹನ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರು, ಟಿ5 ಬೆಂಗಳೂರು.